ಕರ್ಮ ಮಾಡು, ಫಲದ ಚಿಂತೆಯನ್ನ ಬಿಡು. ನಿನ್ನ ಕರ್ತವ್ಯವೇ ನಿನ್ನ ಧರ್ಮ, ಫಲ ದೇವರ ಕೈಯಲ್ಲಿ. ಶ್ರಮ ನಿನ್ನ ಹೊಣೆ, ಶಾಂತಿ ನಿನ್ನ ಬಹುಮಾನ. ಭಯದಿಂದ ದೂರವಾಗು, ನಿನ್ನೊಳಗೆ ಶಕ್ತಿಯಿದೆ. ಆತ್ಮ ಅಜಯವಾದುದು, ಕಾಲ ಅದನ್ನು ಸೋಲಿಸಲಾರದು. ನೀನು ಶಾಶ್ವತ. ಸುಖ ದುಃಖ ಒಂದೇ ಎಂದು ನೋಡು, ಲಾಭ ನಷ್ಟ ಸಮವಾಗಿ ಸ್ವೀಕರಿಸು. ಸಮತೆಯೇ ಯೋಗ, ಸ್ಥಿರ ಮನಸ್ಸೇ ಶಕ್ತಿ, ಅದೇ ಮುಕ್ತಿಗೆ ಮಾರ್ಗ. ಕೋಪ ನಿನ್ನ ಶತ್ರು, ಆಸಕ್ತಿ ನಿನ್ನ ಬಂಧನ. ಜ್ಞಾನ ನಿನ್ನ ಆಯುಧವಾಗಲಿ, ವೈರಾಗ್ಯ ನಿನ್ನ ಕವಚವಾಗಲಿ, ಶಾಂತಿ ನಿನ್ನ ಗುರಿಯಾಗಲಿ. ನಿನ್ನ ಕರ್ತವ್ಯದಿಂದ ಓಡಬೇಡ, ಸತ್ಯ ಮಾರ್ಗವನ್ನ ಬಿಡಬೇಡ. ಧೈರ್ಯದಿಂದ ನಡೆದರೆ ದೇವರು ನಿನ್ನ ಜೊತೆ ಇರುತ್ತಾನೆ, ವಿಜಯ ನಿಶ್ಚಿತ. ದೇಹ ನಾಶವಾಗುತ್ತದೆ, ಆದರೆ ಆತ್ಮ ಅಮರ. ಜನ್ಮ ಮರಣ ಚಕ್ರದಲ್ಲಿ ಸತ್ಯ ಒಂದೇ, ಆತ್ಮನ ಅರಿವು. ಮನಸ್ಸನ್ನು ನಿಯಂತ್ರಿಸು, ಇಂದ್ರಿಯಗಳನ್ನು ವಶಪಡಿಸು, ಬುದ್ಧಿಯನ್ನ ಶುದ್ಧಗೊಳಿಸು, ಜ್ಞಾನವನ್ನ ಬೆಳೆಸು, ಆಗ ನೀನೇ ಯೋಗಿ. ಅಹಂಕಾರವನ್ನು ತ್ಯಜಿಸು, ನಾನು ಎಂಬ ಭಾವವನ್ನ ಬಿಡು. ಎಲ್ಲವೂ ಈಶ್ವರನದು, ನೀನು ಸಾಧನ ಮಾತ್ರ. ಈ ಅರಿವು ಇದ್ದರೆ ಸಾಕು. ಯಾವುದು ಸಂಭವಿಸಬೇಕೋ ಅದೇ ಸಂಭವಿಸುತ್ತದೆ. ಚಿಂತೆ ಮಾಡುವುದು ವ್ಯರ್ಥ, ನೀನು ನಿನ್ನ ಕರ್ತವ್ಯ ಮಾಡು. ನಂಬಿಕೆ ನಿನ್ನ ಶಕ್ತಿಯಾಗಲಿ. ಶ್ರದ್ಧೆಯಂತೆ ಮಾನವ, ಯಾವುದನ್ನ ನಂಬುತ್ತೀಯೋ ಅದೇ ನೀನು. ಶ್ರದ್ಧೆಯನ್ನು ಶುದ್ಧಗೊಳಿಸು, ಜೀವನ ಶುದ್ಧವಾಗುತ್ತದೆ. ಜ್ಞಾನದಿಂದ ಸಂಶಯ ಕರಗುತ್ತದೆ, ಭಕ್ತಿಯಿಂದ ಹೃದಯ ಬೆಳಗುತ್ತದೆ, ಕರ್ಮದಿಂದ ಜೀವನ ಸಾಗುತ್ತದೆ. ಮೂರು ಒಂದಾದರೆ ಮೋಕ್ಷದ ದಾರಿ ತೆರೆಯುತ್ತದೆ. ನಿನ್ನೊಳಗೆ ಯುದ್ಧ ಇದೆ, ಒಳ್ಳೆಯದು ಮತ್ತು ಕೆಟ್ಟದ್ದು. ಅದಕ್ಕೆ ಜ್ಞಾನವೇ ಸಾರಥಿ, ಸತ್ಯವೇ ರಥ, ವಿಜಯ ನಿನ್ನದೇ. ದುಃಖದಲ್ಲಿ ಕುಗ್ಗಬೇಡ, ಸುಖದಲ್ಲಿ ಹಿಗ್ಗಬೇಡ. ಸಮತೆಯಲ್ಲೇ ನಿಲ್ಲು, ಅದೇ ಯೋಗ, ಅದೇ ಜ್ಞಾನ. ಕಾಲ ಎಲ್ಲವನ್ನೂ ಬದಲಿಸುತ್ತದೆ, ಆತ್ಮ ಮಾತ್ರ ಸ್ಥಿರ. ಇದನ್ನು ಅರಿತು ಬದುಕು, ಭಯ ತೊಲಗುತ್ತದೆ, ಶಾಂತಿ ದೊರೆಯುತ್ತದೆ. ಭಕ್ತಿ ಇಲ್ಲದೆ ಜ್ಞಾನ ವ್ಯರ್ಥ, ಕರ್ಮ ಇಲ್ಲದೆ ಭಕ್ತಿ ಅಪೂರ್ಣ. ಸಮತೆ ಇಲ್ಲದ ಜೀವನ ಅಶಾಂತ. ಮೂರನ್ನು ಸೇರಿಸು, ಜೀವನ ಪೂರ್ಣವಾಗುತ್ತದೆ. ನಿನ್ನ ಶತ್ರು ಹೊರಗಿಲ್ಲ, ಅದು ನಿನ್ನ ಮನಸ್ಸಿನಲ್ಲಿ. ಆಲೋಚನೆ ಶುದ್ಧಗೊಳಿಸು, ಜೀವನ ರೂಪಾಂತರಗೊಳ್ಳುತ್ತದೆ, ನೀನೇ ಶಿಲ್ಪಿಯಾಗುತ್ತೀಯ. ಸತ್ಯದ ದಾರಿ ಕಷ್ಟ, ಆದರೆ ಶಾಶ್ವತ. ಸುಳ್ಳಿನ ದಾರಿ ಸುಲಭ, ಆದರೆ ನಾಶಕಾರಿ. ಆಯ್ಕೆ ನಿನ್ನದು. ನಿನ್ನ ಶಕ್ತಿ ನಿನ್ನೊಳಗೆ, ದೇವರನ್ನು ಹೊರಗೆ ಹುಡುಕಬೇಡ. ಶುದ್ಧ ಮನಸ್ಸಿನಲ್ಲಿ, ಆತ್ಮನಲ್ಲೇ ಈಶ್ವರನ ವಾಸ. ಆಸಕ್ತಿ ಬಂಧಿಸುತ್ತದೆ, ವೈರಾಗ್ಯ ಬಿಡಿಸುತ್ತದೆ, ಜ್ಞಾನ ಬೆಳಗಿಸುತ್ತದೆ, ಭಕ್ತಿ ಮೃದುವಾಗಿಸುತ್ತದೆ. ಕರ್ಮವೇ ಪೂಜೆ, ಕರ್ತವ್ಯವೇ ಯಜ್ಞ, ಶ್ರದ್ಧೆಯೇ ಅಗ್ನಿ, ಸತ್ಯವೇ ಹೋಮ. ಈ ಜೀವನವೇ ಭಗವದ್ಗೀತೆ. ಯಾವುದನ್ನು ಶಾಶ್ವತ ಎಂದು ಭಾವಿಸಬೇಡ. ಬದಲಾವಣೆ ಕಾಲದ ಧರ್ಮ. ಇದನ್ನು ಒಪ್ಪಿಕೊಂಡಾಗ ದುಃಖ ಕರಗುತ್ತದೆ, ಬುದ್ಧಿ ಬೆಳೆಯುತ್ತದೆ. ನಿನ್ನ ಪ್ರಯತ್ನ ಬಿಡಬೇಡ, ಫಲ ತಡವಾದರೂ ಶ್ರಮ ವ್ಯರ್ಥವಾಗುವುದಿಲ್ಲ.
ಧರ್ಮದ ದಾರಿ ಎಂದಿಗೂ ಸೋಲದು. ಮನಸ್ಸು ಗೆದ್ದವನು ಲೋಕವನ್ನೇ ಗೆದ್ದವನು. ಇಂದ್ರಿಯಗಳನ್ನ ವಶಪಡಿಸಿಕೋ, ಶಾಂತಿ ಸಿಗುತ್ತದೆ. ಆಗ ಜೀವನ ಸುಂದರ ಕಾಂಡ. ನಿನ್ನ ಪಾತ್ರ ನಿಭಾಯಿಸು, ಫಲವನ್ನ ಸಮರ್ಪಿಸು, ಅಹಂಕಾರವನ್ನ ಬಿಡು, ಈಶ್ವರನ ನಂಬು, ಭಯ ಮುಕ್ತನಾಗುತ್ತೀಯ. ಯುದ್ಧ ಹೊರಗಲ್ಲ, ಅದು ಒಳಗಿದೆ. ಅಜ್ಞಾನದ ವಿರುದ್ಧ ಜ್ಞಾನದ ಯುದ್ಧ, ಭಯದ ವಿರುದ್ಧ ಧೈರ್ಯದ ಯುದ್ಧ. ಗೀತೆ ನಿನಗೆ ಮಾರ್ಗದರ್ಶಿ. ಪ್ರತಿ ಉಸಿರಲ್ಲೂ ಜಾಗೃತಿ, ಪ್ರತಿ ಹೆಜ್ಜೆಯಲ್ಲೂ ಧರ್ಮ, ಪ್ರತಿ ಕಾರ್ಯದಲ್ಲೂ ಶ್ರದ್ಧೆ. ಇದೇ ಯೋಗ, ಇದೇ ಜೀವನ. ನಿನ್ನನ್ನು ನೀನು ಅರಿತುಕೋ, ಅದೇ ಮಹಾಸಾಧನೆ. ಲೋಕದ ಜಯ ಅಗತ್ಯವಿಲ್ಲ, ಆತ್ಮದ ಜಯ ಸಾಕು. ಶಾಂತಿ ಶಾಶ್ವತವಾದುದು. ನಂಬಿಕೆ ಇಲ್ಲದೆ ಭಕ್ತಿ ಇಲ್ಲ, ಶ್ರದ್ಧೆ ಇಲ್ಲದೆ ಜ್ಞಾನ ಇಲ್ಲ, ಸಮತೆ ಇಲ್ಲದೆ ಯೋಗ ಇಲ್ಲ. ಇವು ಒಂದಾದರೆ ಮೋಕ್ಷ ಸಮೀಪ. ನಿನ್ನ ಜೀವನ ಯುದ್ಧಭೂಮಿ, ಧರ್ಮವೇ ನಿನ್ನ ಧ್ವಜ, ಕೃಷ್ಣನೇ ಸಾರಥಿ, ಗೀತೆಯೇ ಮಾರ್ಗದರ್ಶಿ, ವಿಜಯ ನಿಶ್ಚಿತ. ಭಗವದ್ಗೀತೆಯ ಈ ನೀತಿ ಸಾಲುಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಎಲ್ಲರೊಂದಿಗೂ ತಪ್ಪದೇ ಹಂಚಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.